ಸೀದಾ ಮ್ಯಾಟ್ರಿಕ್ ಬಂದ್ಬಿಡೋಣ. ನಾನೊಂಥರ ಮಗು ಇದ್ದಂಗೆ. ಹಳ್ಳಿಲಿ ಹೆವಿ ಸಭ್ಯಸ್ಥ ದೋಸ್ತಗಳು, ಮಾತೆತ್ತಿದ್ರೆ ಬರೀ ಕೆಟ್ಟ ಬುದ್ಧಿ ಹೇಳ್ಕೊಡೋ ನಮ್ಮಮ್ಮ ರತ್ನ. ನಿನ್ನೊಳಗ್ ಮಗಿನೂ ಐತೆ, ಮೃಗಾನೂ ಐತೆ. ಪಾಲಕ್ ಬಂದಿದ್ ಪೋಡ್ಕೊಂಡು ಖಾಲಿ ಇದ್ದಾಗ ಎಲೆ ಬಿಡ್ಕೊಂಡಿದ್ದೆ. ಹಳ್ಳಿಲಿ ಏನೂ ಇಲ್ದೆ ಹೋದ್ರು ಒಂದಂತೂ ಇದ್ದೇ ಇರುತ್ತೆ, ನೆಮ್ಮದಿ ನಿದ್ದೆ. ಸಾಧಾರಣ ಜನರಿಗೆ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಬಿಟ್ಟಾನ ಭಗವಂತ. ಒಂದ್ ಸಣ್ಣ ಸಮಸ್ಯೆ ಕೊಟ್ಟ. ಚಿಕ್ಕ ಪುಟ್ಟ ಸಮಸ್ಯೆಗೆ ಎಲ್ರು ಬರುವಾಗ ನಾನು ಬಂದಿದ್ದು ದೊಡ್ಡೂರು ಬೆಂಗಳೂರಿಗೆ. ಹೊಸ ಜಾಗ, ಹೊಸ ಜನ, ಹೊಸ ಕೆಲ್ಸ, ಹೊಸ ಕಥೆ. ಕಸ್ತೂರಿ ನಿವಾಸ ವಂಶಾರಿ ನಮ್ದು. ಒಂದ್ಸಲಿ ಕೈ ಹಿಡಿದ್ಮೇಲೆ ಅಷ್ಟೇ ಬಿಡಕ್ ಚಾನ್ಸೇ ಇಲ್ಲ. ಈ ಕೊಡಿ ಕೈಯ. ಎಲ್ಲ ನೆಮ್ಮದಿಯಾಗಿತ್ತು, ಸೆಟ್ಲ್ ಆಗ್ಬಿಡೋಣ ಅನ್ಕೊಂಡೆ. ಆದ್ರೆ ಸಾಧಾರಣ ಜನರಿಗೆ ನೆಮ್ಮದಿಯಾಗಿರಕ್ ಬಿಟ್ಟಾನ ಭಗವಂತ. ಮತ್ತೆ ಒಂದ್ ಸಣ್ಣ ಸಮಸ್ಯೆ ಕೊಟ್ಟ. ಚಿಕ್ಕ ಕೆರೆಯಿಂದ ದೊಡ್ಡ ನದಿಗೆ ಬಿದ್ದೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಮತ್ತೆ ಹೊಸ ಜಾಗ, ಹೊಸ ಜನ, ಹೊಸ ಕೆಲ್ಸ, ಹೊಸ ಕತೆ. ಹೆವಿ ಸಭ್ಯಸ್ಥ ದೋಸ್ತಗಳು, ಕೀರ್ತಿ ತರೋ ಕಲಿಗಳು. ಹೊಡೆ ತೋರಿಸಿ ನೋಡ್ರಿ ಸರ್, ಎಂತ ಪವರ್ ರೀ ನಿಮ್ದು. ಅದ್ನ ನೋಡ್ಕೊಡಾರೆ ನನ್ ರಕ್ತದಲ್ಲ ಬಂದಿರೋದು. ನೆನ್ಪಾಗೋ ಅಮ್ಮ, ಕಾಡೋ ಗುಮ್ಮ. ಯಾಕಂದ್ರೆ ಅಕ್ಕ ಮೂರ್ತಿ ನೋಡ್ದೆ ಇಕ್ಕೋ ಕತಾರ್ನಾಗ ಆಫೀಸರ್ ಬಂದ್ರೆ ಸರಿ. ದೊಡ್ಡ ನದಿಯಿಂದ ಇನ್ನೂ ದೊಡ್ಡ ಸಮುದ್ರಕ್ಕೆ ಬಿದ್ದೆ. ಈಗ ನನಗೆ ಬೇಕಾಗಿರೋದು ಒಂದೇ, ನಮ್ಮೂರಲ್ಲಿ ನೆಮ್ಮದಿ ನಿದ್ದೆ. ಆಮೇಲೆ ಇನ್ನೊಂದು ವಿಷಯ, ಇದು ಇಲ್ಲಿಗೆ ನಿಲ್ಲಲ್ಲ. ಆಟ ಶುರು ಮಾಡಿದವನ್ ರಾಜ, ಅವನ್ ಮೇಲಿದ್ದು ಮುಗಿಸೋಣ. ಲೈಫಲ್ಲಿ ಮೊದಲ ಸಲ ತಿಳಿತಾ ಇರೋದು. ಅಪ್ಪಿ ತಪ್ಪಿ ಉಲ್ಟಾ ಬಿದ್ದರೆ ಬೇಜಾರ್ ಮಾಡ್ಕೊ ಬರೋಣ. ನಾನೊಂಥರ ಕಾಡಲ್ಲಿ ಕಳೆದೋಗಿರೋ ಮೃಗ ಇದ್ದಂಗೆ. ಈಗ ಮೃಗನ ಹುಡುಕ್ ಹೊಡೆದ್ರೇನೆ ನನಗೆ ನೆಮ್ಮದಿ ನಿದ್ದೆ.